ಎಚ್ಡಿ ಕೋಟೆ ತಾಲೂಕು ಕೃಷಿ ಇಲಾಖೆ ಆತ್ಮ ಯೋಜನೆ. ಈ ಯೋಜನೆಯಡಿಯಲ್ಲಿ ರೈತರಿಗೆ ಜಿಲ್ಲೆಯೊಳಗಿನ ತರಬೇತಿ ಕಾರ್ಯಕ್ರಮ, ಆಮೇಲೆ ರಾಜ್ಯದೊಳಗಿನ ತರಬೇತಿ ಕಾರ್ಯಕ್ರಮ, ಆಮೇಲೆ ರಾಜ್ಯದ ಹೊರಗೂ ತರಬೇತಿ ಕಾರ್ಯಕ್ರಮಗಳನ್ನು ನಾವು ಏರ್ಪಡಿಸುತ್ತೇವೆ. ರೈತರಿಗೆ ಏನು ತಾಂತ್ರಿಕತೆ ಬಗ್ಗೆ ಮಾಹಿತಿ ಬೇಕಾಗಿರುತ್ತೆ ಅದರ ಬಗ್ಗೆ ನಾವು ಅವ್ರಿಗೆ ತರಬೇತಿಗಳನ್ನು ಕೊಡುತ್ತೇವೆ. ಸುರೇಶ್ ದೇವಾಂಗ, ಪ್ರಗತಿಪರ ರೈತ. ಮೂಲತಃ ಕೃಷಿ ಕುಟುಂಬ, ಓದಿದ್ದು ಇಂಜಿನಿಯರಿಂಗು. 20 ವರ್ಷ ಕೆಲಸ ಮಾಡಿದ ನಂತರ ಯಾಕೋ ನಾವು ಕೃಷಿ ಮೇಲೆ ಒಲವು ಜಾಸ್ತಿ ಇತ್ತು. ಅದಕ್ಕಾಗಿ ಹಂಪಾಪುರ ಹೋಬಳಿ ಪುರ ಗ್ರಾಮ ಎಚ್ ಡಿ ಕೋಟೆ ತಾಲೂಕು ಮೈಸೂರು ಡಿಸ್ಟಿಕ್ನಲ್ಲಿ 6 ಎಕರೆ ಜಮೀನನ್ನು ಕೊಟ್ಕೊಂಡೆ. ಇಂಜಿನಿಯರ್ ಆದ ಇವರು ನಂತರ ಕೃಷಿಯಲ್ಲಿ ಆಸಕ್ತಿ ವಹಿಸಿಕೊಂಡು ಇಲಾಖೆಯಿಂದ ತಾಂತ್ರಿಕ ಸಲಹೆ ಹಾಗೂ ತರಬೇತಿಯನ್ನು ಪಡೆದು ಸಮಗ್ರ ಕೃಷಿಯಲ್ಲಿ ತೊಡಗಿಕೊಂಡು ಯಶಸ್ವಿಯಾಗಿದ್ದಾರೆ. ಹೊಸ ಚಿಗುರು ಸಮಗ್ರ ಕೃಷಿ ಫಾರಂನಲ್ಲಿ ಕೃಷಿಯೇತರ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಇಲ್ಲಿ ಹೈನುಗಾರಿಕೆ ಇದೆ, ತೋಟಗಾರಿಕೆ ಇದೆ, ಕೃಷಿ ಇದೆ, ಕೃಷಿ ಅರಣ್ಯ ಇದೆ, ಮತ್ತೆ ಪಕ್ಷಿಗಳು ಬಾತುಕೋಳಿ ಪಾರವಾಳ ಮೊಲ ಇವೆಲ್ಲ ಸಮಗ್ರವಾಗಿ ಎಲ್ಲ ಥರದ ಚಟುವಟಿಕೆಗಳು ನಡೀತಾ ಇದೆ. ಇದ್ರ ಪಕ್ಕದಲ್ಲಿ ನಂದು 11.5 ಎಕರೆ ಗುತ್ತಿಗೆ ಆಧಾರದ ಮೇಲೆ ಸಿರಿಧಾನ್ಯ ಅಂದರೆ ನವಣೆ, ಸಜ್ಜೆ, ಊದ್ಲು, ಹಾರಕ ಇವೆಲ್ಲವನ್ನು ಮಳೆ ಆಶ್ರಿತ ಬೆಳೆ. 6 ಎಕರೆ 16 ಗುಂಟೆ ಜಮೀನನ್ನು 13 ಭಾಗಗಳಲ್ಲಿ ವಿಂಗಡಿಸಿ ಅವಶ್ಯಕ ಪೌಷ್ಟಿಕ ಆಹಾರ ಉತ್ಪಾದನೆ, ಏಕದಳ ಬೆಳೆಗಳು, ದ್ವಿದಳ, ಎಣ್ಣೆ ಬೆಳೆಗಳು, ಸಿರಿಧಾನ್ಯಗಳು, ನಿರಂತರ ಆದಾಯ, ಬೆಳೆ ಪರಿವರ್ತನೆ, ಹೈನುಗಾರಿಕೆ, ಕೃಷಿ ಅರಣ್ಯ, ಜೇನು ಸಾಕಾಣಿಕೆ, ಒಟ್ಟಾರೆ ಉತ್ಪಾದನೆ ಹಾಗೂ ಆರ್ಥಿಕತೆಯನ್ನು ವೃದ್ಧಿಗೊಳಿಸುವುದರ ಜೊತೆಗೆ ಪರಿಸರ ಸಮತೋಲನ ಕಾಯ್ದುಕೊಳ್ಳುವಲ್ಲಿ ನಿರಂತರ ಪ್ರಯತ್ನವನ್ನು ನಡೆಸಿದ್ದಾರೆ. ಪ್ರತಿಯೊಂದು ಭಾಗದಲ್ಲೂ ಒಂದೊಂದು ರೀತಿಯ ಪ್ರಯೋಗ. ಕೃಷಿ ವಿಶ್ವವಿದ್ಯಾನಿಲಯ ಯೂನಿವರ್ಸಿಟಿಯಿಂದ ಎಲ್ಲ ಥರ ಹೊಸ ತಳಿಗಳು, ಸೂರ್ಯಕಾಂತಿ, ಜೋಳ, ಹಸಿಮೆಣಸಿಗೆ ಹೊಸ ತಳಿಗಳ ಪ್ರಯೋಗಗಳು ನಡೆಸ್ತಾ ಇತ್ತಿಲ್ಲಿ. 6.5 ಎಕರೆಯಲ್ಲಿ ಸಂಪೂರ್ಣವಾಗಿ ಹನಿ ನೀರಾವರಿ, ಕೃಷಿ ಹೊಂಡ ಇದೆ, ಮತ್ತು ಚಾಪ್ ಕಟರು, ವೀಟ್ ಕಟರು, ಹಸುಗಳಿಗೋಸ್ಕರ ನೇಪಿಯರ್ ಹುಲ್ಲು, ಮತ್ತು ಎಲ್ಲ ಬದುಗಳು, ಬೇಲಿಗಳು ಎಲ್ಲದರಲ್ಲೂ ಕೃಷಿ ಅರಣ್ಯ ಹೆಚ್ಚಾಗಿದೆ. ಇತ್ತೀಚೆಗೆ 2 ಎಕರೆಯಲ್ಲಿ ಜೀನೇನು ಬಾಳೆ, ತೆಂಗು, ಅದರೊಳ ಮಧ್ಯೆ ಬಾಳೆ ಇದೆ, ಬಾಳೆ ಅದರ ಮಧ್ಯೆ ನಿಂಬೆ ಗಿಡ ಇದೆ. ಅಂದರೆ ಅಂತರ ಬೆಳೆ, ಮಿಶ್ರ ಬೆಳೆ, ಬಹುವಾರ್ಷಿಕ ಬೆಳೆ, ಮತ್ತು ಅಲ್ಪಾವಧಿ, ದೀರ್ಘಾವಧಿ ಎಲ್ಲವನ್ನು ಸಮಗ್ರವಾಗಿ ಬೆಳೆ ಪದ್ಧತಿಯನ್ನು ಅಳವಡಿಸ್ಕೊಂಡಿದೆ. ಟ್ರಂಚ್ ಮೆಥಡ್ನಲ್ಲಿ ಜೀನೇನ್ ಬಾಳೆ ಹಾಕಿರೋದು. ಇದು 3 ವರ್ಷ ಬೆಳೆ ಬೆಳೆಯೋಕ್ಕೋಸ್ಕರನೇ, ನೀರಿನ ಒಂದು ಒಳ್ಳೆ ನಿರ್ವಹಣೆಗೋಸ್ಕರ, ಮತ್ತು ಭೂಮಿ ಫಲವತ್ತತೆ ಇದೆಲ್ಲ ಅದರ ಒಳ್ಳೆ ಅದಕ್ಕೋಸ್ಕರನೇ ಜೀನೇನ್ ಬಾಳೆ ಹಾಕಿಬಿಟ್ಟು ಅದು ಟ್ರಂಚ್ ಮೆಥಡಲ್ಲಿ ಮಾಡಿದ್ದೀವಿ. ಮುಂಗಾರಿನಲ್ಲಿ ಒಂದು ರೀತಿಯಾದ ಪ್ಲ್ಯಾನ್ಡ್ ಬೆಳೆ ಮತ್ತು ಬೆಳೆ ಪದ್ಧತಿ, ಅದೇ ರೀತಿ ಹಿಂಗಾರಿನಲ್ಲೂ ಬೆಳೆ ಪದ್ಧತಿಯಲ್ಲಿ ಮಾಡಿರ್ತೀವಿ. ಒಂದು ಈ ವರ್ಷ ಅಷ್ಟು ನೆರೆ ಬಂದರೂ ಸಹ ಇಲ್ಲಿ ಯಾವುದೇ ಕಾರಣಕ್ಕೂ ನೀರು ವೇಸ್ಟ್ ಆಗೋಲ್ಲ. ಇಳಿಜಾರು ತಗ್ಗು ಪ್ರದೇಶದಲ್ಲಿ ಕೃಷಿ ಹೊಂಡ ಇದೆ, ಅಲ್ಲಿ ನೀರನ್ನು ಶೇಖರಣೆ ಮಾಡ್ತೀವಿ. ಟ್ರಂಚ್ ಸಿಸ್ಟಮ್ ಮಾಡೋದ್ರಿಂದ ಹೆಚ್ಚಿಗಾಗಿ ನೀರೇನು ಫ್ಲೋ ಆಗೋಲ್ಲ. ಅತಿಯಾಗಿ ಹೆಚ್ಚಿಗೆ ಮಳೆ ಬಂದಿದೆ, ಅದು ಕೃಷಿ ಹೊಂಡದಲ್ಲಿ ನೀರ್ಗಾವಲಿ ಮುಖಾಂತರ ಹೋಗಿ ಸೇರುತ್ತೆ. 6 ಎಕರೆ ಜಮೀನಿನಲ್ಲಿ ಬಹುವಾರ್ಷಿಕ ಬೆಳೆ ತೆಂಗು ಮತ್ತು ಮಾವು, ಇದರಿಂದ ಒಂದು 6-8 ಲಕ್ಷ ನಮಗೆ ಲಾಭ ಬರುತ್ತೆ. ಕೆಲವೊಂದು ಸತಿ ಇದು ಮಾರುಕಟ್ಟೆ ಮೇಲೆ ಡಿಪೆಂಡ್ ಆಗಿರೋದು. ಮೊದಲೇ 2017ರಲ್ಲಿ 8 ಲಕ್ಷ ಬಂತು, ಈ ಸತಿ ಹೆಚ್ಚಿಗೆ ಎಕ್ಸ್ಪೆಕ್ಟ್ ಮಾಡಿದ್ವಿ. ಯಾಕಂದರೆ ಬಾಳೆ ಇದೆ, ಮಾವು ಬರಬೇಕು, ಇನ್ನು ತೆಂಗು. ಇಲ್ಲಿವರೆಗೂ ಇವಾಗ ಸದ್ಯಕ್ಕೆ ಹೋಗಿರೋ ಒಂದು ಬೆಳೆ ಪ್ರಕಾರ 6.5 ಲಕ್ಷ ಬಂದಿದೆ, ಮತ್ತೆ ಮುಂದಿನ ಬೆಳೆಗೂ ನಾವು ಹಾಕ್ತಾನೆ ಇರ್ತೀವಿ. ಮಣ್ಣು ಮತ್ತು ನೀರು ಸಂರಕ್ಷಣೆಗೆ ಬದು, ನೀರು ಸಂಗ್ರಹಣೆಗೆ ಕೃಷಿ ಹೊಂಡ, ಜಮೀನಿಗೆ ನೀರು ಉಳಿಸಲು ತುಂತುರು, ಹನಿ ನೀರಾವರಿ ಘಟಕ ಅಳವಡಿಸಿಕೊಂಡು, ಎರೆಗೊಬ್ಬರ, ಅಜೋಲ ಘಟಕ ಅಳವಡಿಸಿಕೊಂಡಿದ್ದಾರೆ. ತರಕಾರಿ, ಹಣ್ಣುಗಳು, ಔಷಧಿ, ಸುಗಂಧ ದ್ರವ್ಯ, ಸಾಂಬಾರ ಬೆಳೆಗಳನ್ನು ಯಶಸ್ವಿಯಾಗಿ ಬೆಳೆಯುತ್ತಿದ್ದಾರೆ. ಪಶುಸಂಗೋಪನೆಯಲ್ಲಿ ತೊಡಗಿದ್ದು ಪಶುಗಳಿಗೆ ಪ್ರತ್ಯೇಕ ಕೊಟ್ಟಿಗೆಗಳನ್ನು ನಿರ್ಮಿಸಿಕೊಂಡಿದ್ದಾರೆ. ಸುರೇಶ್ ದೇವಾಂಗ ಅವರಿಗೆ ಅವಶ್ಯವಿದ್ದ ತಾಂತ್ರಿಕ ಮಾಹಿತಿಗಳು ಶುರುವಿನಲ್ಲಿ ಅವರು ಬಂದಾಗ ಅವರಿಗೆ ಕೃಷಿ ಬಗ್ಗೆ ಅಷ್ಟೊಂದು ಒಂಥರ ಅವ್ರಿಗೆ ಇದಿತ್ತು, ಏನೋ ಹೇಗಪ್ಪ ಏನೋ ಒಂದು ಆತಂಕ ಇತ್ತು. ಅದನ್ನು ನಾವು ತಾಂತ್ರಿಕ ಮಾಹಿತಿಯನ್ನು ಕೊಟ್ಟು ಅವ್ರಿಗೆ ಇದು ಮಾಡಿ ಅದನ್ನು ಹೋಗಲಾಡಿಸಿ ಈಗ ಅವರು ಯಶಸ್ವಿ ಕೃಷಿಕರಾಗಿದ್ದಾರೆ. ಅದೊಂದು. ಅದರಲ್ಲಿ ಈಗ ನಮ್ಮಲ್ಲಿ ಪ್ರತಿ ವರ್ಷ ತಾಲೂಕು ಮಟ್ಟದಲ್ಲಿ ಶ್ರೇಷ್ಠ ಕೃಷಿಕ ಪ್ರಶಸ್ತಿಗೆ ರೈತರನ್ನು ಆಯ್ಕೆ ಮಾಡುತ್ತೇವೆ. ಕೃಷಿಯಲ್ಲಿ, ಹೈನುಗಾರಿಕೆಯಲ್ಲಿ, ರೇಷ್ಮೆಯಲ್ಲಿ, ಮೀನುಗಾರಿಕೆಯಲ್ಲಿ, ಫಾರೆಸ್ಟ್ರಿ ಅಂದರೆ ಅರಣ್ಯ, ಈ 5 ವಿಭಾಗಗಳಲ್ಲಿ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಹಾಗೂ ರಾಜ್ಯ ಮಟ್ಟದಲ್ಲಿ ಶ್ರೇಷ್ಠ ಕೃಷಿಕರನ್ನು ಆಯ್ಕೆ ಮಾಡಿ ಅವರಿಗೆ ಪ್ರೋತ್ಸಾಹ ಧನವನ್ನು ನೀಡಿ ಇದು ಮಾಡ್ತೀವಿ. ಅವರು ಇನ್ನೂ ಅವರನ್ನು ನೋಡಿ ಆಮೇಲೆ ಉಳಿದ ಕೃಷಿಕರನ್ನೂ ಈ ತಾಕಿಗೆ ಕರ್ಕೊಂಬಂದು ಭೇಟಿ ಮಾಡಿಸಿ ಇವರ ಅನುಭವಗಳು
ಅನುಭವಗಳನ್ನು ಅವ್ರ ಜೊತೆ ಹಂಚಿಕೊಂಡು ಅವರು ಸಹ ನಾವು ಕೃಷಿಯಲ್ಲಿ ಮುಂದೆ ಬರಬೇಕು ಇವ್ರ ಥರನೇ ಪ್ರಭಾವಿತರಾಗಿ ಅವರು ಕೃಷಿಯಲ್ಲಿ ತೊಡಗಿಕೊಂಡಿದ್ದಾರೆ. ಪ್ರತಿ ವರ್ಷವೂ ರೊಟೇಟ್ ಆಗ್ತಾನೆ ಇರುತ್ತೆ, ಬರುತ್ತೆ ಬೆಳೆ ಬರ್ತಾ ಇರುತ್ತೆ, ಕೆಲವೊಂದು ಖರ್ಚು ಮುಂದೆ ಹಾಕ್ತಾ ಇರ್ತೀವಿ. ಒಟ್ಟಿನಲ್ಲಿ ಕೃಷಿ ಖುಷಿ ಇದೆ, ನೆಮ್ಮದಿ ಇದೆ, ಸಾಕಷ್ಟು ರೈತರುಗಳು ಬಂದು ಬದಲಾಗಿದ್ದಾರೆ ಸುತ್ತಮುತ್ತಲಿನವರು. ಇದು ನೋಡಿಬಿಟ್ಟು ಇದೇ ರೀತಿಯ ಸಮಗ್ರ ಕೃಷಿ ಸುತ್ತಮುತ್ತಲಿನವರು ಜನಗಳೆಲ್ಲ ಪಾಲಿಸ್ತಾ ಇದ್ದಾರೆ. ಮತ್ತು ಚಿಕ್ಕ ಮಕ್ಕಳಿಗೂ ಬಂದು ಒಳ್ಳೆಯ ಒಂದು ಎಜುಕೇಷನ್ನು, ಯೂನಿವರ್ಸಿಟಿಯಿಂದನೂ ಬಂದಿದ್ದಾರೆ. ಮತ್ತು ಹೊರದೇಶದಿಂದ ವೆಸ್ಕಾನ್ ಸಿಟಿ ಅಮೇರಿಕದಿಂದ ಬಂದರು, ಭೂತಾನಿಂದ ಎರಡು ಬ್ಯಾಚು ಇಂಟಿಗ್ರೇಟೆಡ್ ಫಾರ್ಮ್ ಮಾಡೆಲ್ ಫಾರ್ಮ್ ನೋಡೋಕ್ಕಾಗಿ ಇಲ್ಲಿಗೆ ಬಂದಿದ್ದರು. ಸುರೇಶ್ ದೇವಾಂಗ ಇಂದು ಕೃಷಿ, ತೋಟಗಾರಿಕೆ ಮತ್ತು ಹೈನುಗಾರಿಕೆಯನ್ನು ಮಾಡಿಕೊಂಡು ಅನೇಕ ಕೃಷಿ ಸಂಬಂಧಿತ ಪ್ರಶಸ್ತಿಗಳನ್ನು ಪಡೆದು ಸುತ್ತಮುತ್ತಲ ರೈತರಿಗೆ ಮಾದರಿಯಾಗಿದ್ದಾರೆ.